ಹಸಿರನ್ನು ಕಂಡಾಗ ಎಷ್ಟೊಂದು ಉತ್ಸಾಹಕ್ಕೆ ಹೋಗುತ್ತದೆ. ಅದೇ ಬಗೆಯಲ್ಲಿ ಕಂಡುಂಡವರು ನಾವು. ಆದ್ದರಿಂದ ಅದನ್ನು ಕೇಳಿದವಳೆ ಅಂತಹ ವೀರಗಾಥೆಯನ್ನು ಕೇಳದೇ ಇದ್ದವಳೇನು ನಾನಲ್ಲ. ಜಂಬೂ ಫಲವನ್ನು ನಿಮ್ಮ ಅಣ್ಣ ಅಂತ ಭೀಮಸೇನ ಕೊಯ್ದು ತಂದಾಗ ನಿಮ್ಮ ಅಂತರಂಗದ ಸತ್ಯವನ್ನು ನೀವು ಹೇಳಿಕೊಳ್ಳಿ ಎಂದಾಗ ಆಡಿದ್ದೆ ನೀನಂತಹ ಮಾತಂತೆ. ಗಂಡನನ್ನು ಕಂಡಾಗ ಹೆಂಡತಿಯು ಸಂತೋಷ ಪಡುವಂತೆ, ಹಸನಾದ ಹುಲ್ಲನ್ನು ಕಂಡಾಗ ಹಸುಗಳು ಹರ್ಷ ಪಡುವಂತೆ, ಮೃಷ್ಟಾನ್ನ ಭೋಜನಕ್ಕೆ ಬ್ರಾಹ್ಮಣರು ಇಷ್ಟಪಡುವಂತೆ, ಅಹಂ ಕೃಷ್ಣ ರಣೋತ್ಸವ ಯುದ್ಧ ಅಂದ್ರೆ ನನಗೆ ಹರ್ಷ. ಆದ್ದರಿಂದಲೇ 2 ವಿಧದ ಆಯ್ಕೆಯನ್ನು ಕೊಟ್ಟಿದ್ದೇವೆ. ನನ್ನ ಬಗ್ಗೆ ಇಷ್ಟೊಂದು ತಿಳಿದರೂ ಕೂಡ ಹೀಗೆ ನೀನು ವರ್ತಿಸ್ತೀಯ ಅಂತಾದ್ರೆ ನಾನು ಯೋಚಿಸಬೇಕಾಗುತ್ತದೆ. ಯಾರೊಡನೆ ಯುದ್ಧ? ನನ್ನಲ್ಲಿ ಹೆಣ್ಣಿನೊಡನೆ ಯುದ್ಧ. ಪ್ರಪಂಚದಲ್ಲಿ ಪಾಂಡವರು ಹೆಣ್ಣನ್ನು ಪೂಜಿಸಿದರೆ ಹೊರತು ಯಾವತ್ತು ನಿಕೃಷ್ಟವಾಗಿ ಕಂಡವರಲ್ಲ. ಬೇಡ ಬಿಡು, ಒಂದು ನಿದರ್ಶನ ಕೊಡ್ತೇನೆ. ನಮ್ಮ ಅಜ್ಜ ಭೀಷ್ಮಾಚಾರ್ಯರು ನಡೆದಂತಹ ಜೀವನದ ಪ್ರಕರಣವನ್ನು ಗಮನಿಸಿದರೆ ಹೆಣ್ಣನ್ನ ಪೂಜಿಸಿದರೆ ಹೊರತು ಹೆಣ್ಣೊಂದು ಶಸ್ತ್ರ ಹಿಡಿದು ನಿಂತಾಗ ಶಸ್ತ್ರವನ್ನ ಚೆಲ್ಲಿ ತಮ್ಮ ಬದುಕನ್ನೇ ಅರ್ಪಿಸಿದವರು. ಹಾಗಾಗಿ ಈ ಅರ್ಜುನನಾಡುವಂತಹ ಮಾತು ಅದೇ, ಹೆಣ್ಣುಗಳೊಂದಿಗೆ ಯುದ್ಧ ಅಲ್ಲ, ಪ್ರಕೃತಿ, ಭೂಮಿ, ಶಕ್ತಿ ಎಲ್ಲವೂ ಹೆಣ್ಣು ಎಂದು ಗಣಿಸಿದವರೇ ನಾವು. ಹೆಣ್ಣನ್ನ ಪೂಜಿಸೇವೆಯ ಹೊರತು ಈ ಶಸ್ತ್ರಾಸ್ತ್ರಗಳ ಪೂಜೆಯಿಂದಲ್ಲ. ಹೇಳಿದೆಯಲ್ಲ, ಉಭಯ ಯುದ್ಧ. ನಾಚಿಕೆ ಆಗುದಿಲ್ವೇ ನಿನಗೆ? ನಿನ್ನ ಶಯ್ಯಾಗಾರ ಉದ್ಘಾಟನೆ ಆಗಬೇಕಾ? ಇದೇ ಭಾರತ. ಯಾಕಂದ್ರೆ ನೀನೇ ಆಗಬೇಕು. ನೀನು ಬಹಳ ಶಯ್ಯಾಗ್ರಹ ಎಲ್ಲ ಕಂಡು ಬಂದು ನಿನಗೆ ದೇವಲೋಕದ ಗೊತ್ತುಂಟು, ನಿನಗೆ ಭೂಲೋಕದ ಗೊತ್ತುಂಟು, ನಾಗಲೋಕದ ಗೊತ್ತುಂಟು. ಆದ್ರೆ ನಮ್ಮಲ್ಲಿ ಶ್ರೀರಾಜ್ಯದ ಹೇಗೆ ಹುಟ್ಟುತ್ತೋ ಕೆಲವೊಮ್ಮೆ ಪ್ರಚಾರ ಆಗುವುದು ಒಳ್ಳೆ, ಆದ್ರೆ ಇಂತಹ ಪ್ರಚಾರ ಆಗುವುದು ಅಪಚಾರ ಆಗ್ತದೆ. ನಿನ್ನ ಅಮೋಘವಾದ ಜೀವನ ಕಥೆಯನ್ನು ಕೇಳಿ ಸಂತೋಷ. ಜೀವನದ ಎಲ್ಲ ಹೆಣ್ಣು ಮಕ್ಕಳು ಹೀಗೆ ಆಹ್ವಾನ ಕೊಡ್ತಾ ಹೋದ್ರೆ ಮತ್ತೇನು ಮುದುಕನಾಗುವುದೇ ಬೇಡವಾ? ನನಗಾಗುವಷ್ಟು ಮುದುಕ ಆಗಲಿಲ್ಲ, ಹೆಣ್ಣೆ ನನಗೆ ಆಗದೇ ಇರುವಷ್ಟು ಮುದುಕ ಆಗಲಿಲ್ಲ. ಪ್ರಮೀಳ ಸಾಮ್ರಾಜ್ಯದ ಅಧಿಕಾರಿಣಿ ನೀನು. ಹಾಗಾಗಿ ಹೇಳ್ತಾ ಇದ್ದೇನೆ, ಹೆಚ್ಚು ಮಾತು ಬೇಕು ಅಂತೇನಿಲ್ಲ. ಸರಳವಾಗಿ ಆಡಿದ್ರೆ, ಹಿತವಾದ ಮಾತುಗಳನ್ನು ಆಡಿದ್ರೆ ನೀನು ತಿಳಿದುಕೊಳ್ಳುವಂತಹ ಬುದ್ಧಿ ಕೌಶಲ್ಯങ്ങളുಂಟು ಅಂತ. ಶಯ್ಯಾಗಾರ ನಮ್ಮ ಅಜ್ಜನಿಗೂ ನಾನು ಮಾಡಿಕೊಟ್ಟವನೇ. ಇದೇ ಶಸ್ತ್ರಾಸ್ತ್ರಗಳನ್ನ ಹಿಡಿದು ಶರಶೈಯಲ್ಲಿ ಮಲಗಿಸಿದ ಹಾಗಾಗಿ ಯುದ್ಧ ಬೇಡ. ಅದು ಚುಚ್ಚುವ ಮುಳ್ಳಿನ ಹಾಸಿಗೆ, ಮೆತ್ತನೆಯ ಹಾಸಿಗೆ ಬೇಡ. ತುರಗವನ್ನ ಕೊಟ್ಟು ಮತ್ತೆ ಬೇಕಾದ್ರೆ ಇನ್ಯಾರಾದ್ರೂ ಪುರುಷನ್ನ ಕರೆದು ಸುಖವನ್ನು ಅನುಭವಿಸಿ ಅಂತ ತುರಗವನ್ನ ಬಿಡು, ಕಪ್ಪ ಕಾಣಿಕೆ ಕೊಡು, ಹಿಂದಕ್ಕೆ ಹೆಣ್ಣು ಅಂತ ಹೇಳಿ ಗೌರವ. ಹೆಣ್ಣಿನಲ್ಲಿ ಯುದ್ಧ ಮಾಡ್ಲಿಕ್ಕೆ